ನಮಸ್ಕಾರ ವೀಕ್ಷಕರೇ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್ರ. ಬರಗಾಲದಿಂದ ಸಂಕಷ್ಟ ಎದುರಿಸುತ್ತಿರುವ ರೈತರ ಒಡವೆಗಳನ್ನು ಹರಾಜು ಹಾಕಲು ಮುಂದಾದ ಶಿರಾ ತಾಲೂಕು ತಾವರೆಕೆರೆಯ ಕೆನರಾ ಬ್ಯಾಂಕ್. ರೈತರ ಸಂಕಷ್ಟದಲ್ಲೂ ಸಹ ಅಡವಿಟ್ಟ ಒಡವೆ ಹರಾಜಿಗೆ ಮುಂದಾದ ಕೆನರಾ ಬ್ಯಾಂಕ್. ಲೀಡ್ ಬ್ಯಾಂಕ್ ಮುಖ್ಯ ವ್ಯವಸ್ಥಾಪಕರಿಗೆ ಹಾಗೂ ತಹಶೀಲ್ದಾರ್ಗೆ ಮನವಿ. ಹರಾಜು ಪ್ರಕ್ರಿಯೆ ಸ್ಥಗಿತ, 6 ತಿಂಗಳು ಕಾಲಾವಕಾಶ ನೀಡಿಕೆ. ಕಾಲಾವಕಾಶ ನೀಡಲು ಶ್ರಮಿಸಿದ ಶ್ರೀ ಟಿವಿಗೆ ರೈತರಿಂದ ಮೆಚ್ಚುಗೆ. ಅಕಾಲ ಮಳೆಯಿಂದ ಉಂಟಾದ ಬರಗಾಲದಿಂದ ತತ್ತರಿಸಿದ ರೈತರ ಒಡವೆಗಳನ್ನು ಹರಾಜು ಮಾಡಲು ಹೊರಟ ಶಿರಾ ತಾಲೂಕು ತಾವರೆಕೆರೆ ಕೆನರಾ ಬ್ಯಾಂಕ್ ಮುಂದೆ ಮುಖಂಡರುಗಳು ಆಕ್ಷೇಪ ವ್ಯಕ್ತಪಡಿಸಿ ಕಡೆ ಬಾರಿ ಕಾಲಾವಕಾಶ ನೀಡಬೇಕೆಂದು ಕೇಳಿಕೊಂಡರೂ ಸಹ ಹರಾಜು ಪ್ರಕ್ರಿಯೆ ಪ್ರಾರಂಭವಾಗಿತ್ತು. ಶ್ರೀ ಟಿವಿಗೆ ದೂರವಾಣಿ ಮೂಲಕ ಈ ಸಮಸ್ಯೆಯನ್ನು ಪ್ರಸಾರ ಮಾಡುವಂತೆ ಮುಖಂಡರು ಹಾಗೂ ಗ್ರಾಮಸ್ಥರು ಕೇಳಿಕೊಂಡಾಗ ಅಲ್ಲಿಗೆ ಧಾವಿಸಿದ ಶ್ರೀ ಟಿವಿ ತಂಡ ರೈತರಿಗೆ ಕಡೆ ಬಾರಿ ಕಾಲಾವಕಾಶ ನೀಡಲು ಲೀಡ್ ಬ್ಯಾಂಕ್ ಮುಖ್ಯ ವ್ಯವಸ್ಥಾಪಕರಾದ ಜ್ಯೋತಿ ಗಣೇಶ್ ಹಾಗೂ ಶಿರಾ ತಹಶೀಲ್ದಾರ್ ನಹೀದಾ ಜಂಜಂ ರವರಿಗೆ ರೈತರ ಪರವಾಗಿ ಮನವಿ ಮಾಡಲಾಯಿತು. ಕೆನರಾ ಬ್ಯಾಂಕ್ನ ಉನ್ನತ ಅಧಿಕಾರಿಗಳನ್ನು ರೈತರಿಗೆ ಒಂದು ಕಡೆ ಬಾರಿ ಅವಕಾಶ ನೀಡಬೇಕೆಂದು ಕೇಳಿದ್ದಕ್ಕೆ ಸ್ಪಂದಿಸಿ ರೈತರಿಗೆ 6 ತಿಂಗಳುಗಳ ಕಾಲ ಕಾಲಾವಕಾಶವನ್ನು ನೀಡಲಾಯಿತು. ಆತಂಕದಲ್ಲಿದ್ದ ರೈತರು ತಹಶೀಲ್ದಾರ್ ಹಾಗೂ ಲೀಡ್ ಬ್ಯಾಂಕ್ ಮುಖ್ಯ ವ್ಯವಸ್ಥಾಪಕರ ಸ್ಪಂದನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಜೊತೆಗೆ ಈ ಬಗ್ಗೆ ಶ್ರಮಿಸಿದ ಶ್ರೀ ಟಿವಿಗೆ ಅಭಿನಂದಿಸಿದರು. ಏನಿಲ್ಲ, ಒಡವೆ ಇಕ್ಕಿದ್ದ ನಾವು ಅದು ನೀರ್ ಐತೆ ಅಂತಾರೆ. ನಮ್ಮ ಬಡವ್ರ ಬಗ್ಗರು ಕುಡಿಕೊಂಡು ಇಕ್ಕಿದ್ದೀವಿ ಕಡಿಮೆ ರೇಟ್ಗೆ. ಇವಾಗ ಹಿಂಗೆ ಅಷ್ಟಾಗೈತೆ ಇಷ್ಟಾಗೈತೆ ಅಂತ ಹೇಳ್ತಾ ಇದ್ದಾರೆ. ನೋಟಿಸ್ ಕೊಟ್ಟಿದ್ರೆ ನಮಗೆ ಕೊಟ್ಟಿಲ್ಲ, ಇಲ್ಲ ಗೊತ್ತಿಲ್ಲ. ಮೊನ್ನೆ ರಾತ್ರಿ ಬಂದು ಹುಡುಗ ಅಕ್ಕ ನೋಟಿಸ್ ಬಂದಿರಲಿಲ್ಲ ಅಂದ್ರೆ ಇಲ್ಲ ಸ್ವಾಮಿ ಅಂದ್ವಿ. ಅವಾಗ ಹುಡುಗ ಹೇಳ್ದ ನಮ್ಗೆ ನಮ್ ಗ್ರಾಮೀಣ ಸಾರ ಒಡವೆ ಇಟ್ಟಿದೀವಿ ಪೆದ್ದಕ್ಕ ಮದಕ್ನಳ್ಳಿ. ನೋಟಿಸ್ ಕಳ್ಸಿದ್ರು, ನೋಟಿಸ್ ಕಳ್ಸಿದ್ರ ಮೇಲೆ ನಾವು ಬಿಡ್ಸ್ಕೊಂತೀವಿ ಅಂತ ಹಂಗೆ ಇಟ್ಟಿದೀವಿ. ಒಂದ್ 2,000 ಬಡ್ಡಿ ಕಟ್ಟಿದೆ ಅವಾಗ. ಅವಾಗ ಬಡ್ಡಿ ಕಟ್ಟಿದ್ಕೆ ಇವಾಗ ಎಲ್ಲ ಮನೆ ಎಲ್ಲ ಕಡ್ಲಕಾಯಿ ಹಾಕಿ ಲಾಸ್ ಆತು, ಏನೂ ಹುಟ್ಟಿರ್ಲಿಲ್ಲ. ಅದಕ್ಕೆ ಎಲ್ಲ ಲಾಸ್ ಆಗೈತೆ. ನಮಗೊಂದು 6 ತಿಂಗಳು 3 ತಿಂಗಳು ಟೈಮ್ ಕೊಡಲಿ, ನಾವು ಬಿಡಿಸ್ಕೊತೀವಿ ಒಡವೆ. ಹ್ಞೂ, 3 ತಿಂಗಳು 8 ತಿಂಗಳು ಟೈಮ್ ಕೊಡಲಿ. ಎಷ್ಟು ವರ್ಷ ಆಗೈತೆ? ಒಂದು 5-6 ವರ್ಷ ಆಗೈತೆ. ಅದೇ 11,000ಕ್ಕೆ 11,000 ಬಡ್ಡಿ ಬಂದೈತೆ ಅಂತೆ. ಕಟ್ಟಿರ್ಲಿಲ್ಲ ಬಡ್ಡಿ. ಅವಾಗ್ಲೂ ಒಂದ್ಸರಿ ಕಟ್ಟಿದ್ವಿ 2,000. 2,000 ಕಟ್ಟಿದ್ವಿ. ಹ್ಮ್, 2,000 ಕಟ್ಟಿದ್ವಿ. ಇವಾಗ ಅಷ್ಟು ದುಡ್ಡು ಇವಾಗ ಕಟ್ಟಕ್ಕಾಗಲ್ಲ. ಒಂದ್ ಟೈಮ್ ಕೊಡ್ರೆ ಬ್ಯಾಂಕಲ್ಲಿ. ಬಂದು ನಮ್ಮ ಹುಡುಗ ಕೇಳ್ದ, ಅದೇ ದುಡ್ಡು ಬಡ್ಡಿ ಕೊಟ್ಟು ಬಿಡಿಸ್ಕೊಳ್ರಿ ಅಂತ ಹೇಳವ್ರೆ. ಇವಾಗ ಅದೇ ಲಾಸ್ ಆಗೈತೆ. ನಾವು ಇನ್ನೊಂದು ಟೈಮ್ ಕೊಡ್ಲಿ, ಅದೇ ಕಟ್ಟಕ್ ಟೈಮ್ ಕೊಡ್ಲಿ. ಬಡ್ಡಿ ಕಟ್ಟಕ್ ಟೈಮ್ ಕೊಡ್ಲಿ. ಅದಕ್ಕೆ ಅಧಿಕಾರಿಗಳು ಇವತ್ತು ನಾಳೆ ಎಲ್ಲ ನಾಳೆ ನೀವು ತಗೊಂತೀರಾ, ಒಳ್ಳೆ ಮಾಡಿಸ್ಕೊಂತೀರಾ? ರೈತರ ಗತಿ ಹೇಳ್ರಿ, ಬಡ ಜನರ ಗತಿ ಹೇಳ್ರಿ. ಅವ್ರ ಅಪ್ಪ ಅಮ್ಮ ಮಾಡಿಸ್ಕೊಂಡಿರ್ತಾರೆ, ಅವ್ರ ಅಪ್ಪ ಅಮ್ಮ ಮಾಡಿಸ್ಕೊಂಡಿರ್ತಾರೆ. ಏನಕ್ಕೆ ಸರ್ಕಾರಿ ಬ್ಯಾಂಕ್ ಏನಕ್ಕೆ ಸರ್ಕಾರ?
ಸರ್ಕಾರಿ ಬ್ಯಾಂಕ್ಗಳಲ್ಲಿ ಸ್ಟಾಪ್ ದಿಸ್ ಮಚ್ ಗೋಲ್ಡ್ ಲೋನ್ಸ್ ಸರ್ ವಿ ಆರ್ ಗಿವಿಂಗ್
ಮೀನ್ಸ್ ಒಂದು 3 ಮಂತ್ಸ್ ಟೈಮ್, ಫೆಬ್ರವರಿ ಮತ್ತ ಮಂತ್ ಬೇಡ ಸರ್, 6 ಮಂತ್ಸ್ ಕೊಡಿ ಸರ್. ಶಿರಾ ತಾಲೂಕು ಬುಕ್ಕಪಟ್ಟಣದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಶುಗರ್ ಹಾಗೂ ಬಿಪಿ ಮಾತ್ರೆಗಳ ಕೊರತೆಯನ್ನು ನೀಗಿಸಲು ಟಿಎಚ್ಒಗೆ ಗ್ರಾಮಸ್ಥರ ಮನವಿ. ಬುಕ್ಕಪಟ್ಟಣದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಬಿಪಿ ಹಾಗೂ ಶುಗರ್ ಮಾತ್ರೆ ಕೊರತೆ.
ಶಿರಾ ತಾಲೂಕು ಬುಕ್ಕಪಟ್ಟಣದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಶೇಕಡ 50% ಬಿಪಿ ಹಾಗೂ ಶುಗರ್ ಮಾತ್ರೆಗಳ ಕೊರತೆ ಇದ್ದು ಈ ಕೂಡಲೇ ಅದನ್ನು ಬಗೆಹರಿಸಬೇಕೆಂದು ದಿನಾಂಕ 20/11/2019 ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿದ ಟಿಎಚ್ಒ ಅಫ್ಜಲ್ ಉರ್ ರೆಹಮಾನ್ ರವರಿಗೆ ಸಾರ್ವಜನಿಕರು ಒತ್ತಾಯಿಸಿದರು. ಇದಕ್ಕೆ ಉತ್ತರಿಸಿದ ಅಧಿಕಾರಿ ಈ ಕೂಡಲೇ ಸಂಬಂಧಪಟ್ಟವರೊಡನೆ ಚರ್ಚಿಸಿ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದರು. ಮೂರನೇ ದಿನಕ್ಕೆ ಕಾಲಿಟ್ಟ ಹೇಮಾವತಿ ನೀರಿಗಾಗಿ ನಡೆಯುತ್ತಿರುವ ಧರಣಿ ಸತ್ಯಾಗ್ರಹ. ಸರ್ಕಾರಿ ಶಾಲೆಗಳಿರಲ್ಲ, ಎಲ್ಲ ಇವರವೇ ಇರ್ತವೆ. ಎಲ್ಲ ರಾಜಕಾರಣಿಗಳು ಎ ಟೀಮ್ ಬಿ ಟೀಮ್ ಸಿ ಟೀಮ್ ಅಂತೇಳಿ ಕಾಲೇಜ್ಗಳನ್ನ ಇವರೇ ಓಪನ್ ಮಾಡ್ಕೊಂಡ್ಬರ್ತಾರೆ. ಯಶಸ್ವಿನಿ ಯೋಜನೆ ಅಂತ ಕೆಲವು ಯೋಜನೆಗಳು ಮಾಡಿ ಇವರೇ ದುಡ್ತಾರೆ. ಅದಕ್ಕೆ ಬರೋಂತ ಒಂದು ಸ್ಕೀಮ್ಗಳು ಇವೆಲ್ಲ ನೀರು ಕೇಳ್ತಾ ಇದಾರೆ, ಹೇಮಾವತಿ ನೀರನ್ನ ಕೇಳ್ತಾ ಇದಾರೆ. ನಮ್ಗೆ ಬರಬೇಕಾದ ನ್ಯಾಯವಾದ ನೀರಿನ ಪಾಲನ್ನ ಕೇಳ್ತಾ ಇದೀವಿ. ಇಲ್ಲಿ ಕುಂತಿರುವಂತದ್ದು ಯಾರು ಅನ್ಯಾಯದ ನೀರು ಕೇಳ್ತಾ ಇಲ್ಲ, ಮಹಾರಾಷ್ಟ್ರದ ನೀರನ್ನ ಕೇಳ್ತಾ ಇಲ್ಲ, ಶಿರಾ ಆಂಧ್ರ ಪ್ರದೇಶದ ನೀರನ್ನ ಕೇಳ್ತಾ ಇಲ್ಲ, ತೆಲಂಗಾಣದ ನೀರನ್ನ ಕೇಳ್ತಾ ಇಲ್ಲ. ಶಿರಾ ತಾಲೂಕಿಗೆ ನ್ಯಾಯವಾಗಿ ಬರಬೇಕಾದಂತ ಹೇಮಾವತಿ ನೀರು, ಶಿರಾ ನಗರಕ್ಕೆ ಕುಡಿಯೋ ನೀರು ಬೇಕು, ಶುದ್ಧವಾದ ಕುಡಿಯೋ ನೀರು ಬೇಕು. 1200 ಅಡಿ ಬೋರ್ ಹಾಕಿದ್ರೆ ವಿಷಪೂರಿತ ನೀರು ಬರ್ತದೆ. ಮದ್ಲೂರು ಕೆರೆಗೆ ನೀರು ಬೇಕು. ಯಾರು ನಮ್ಮ ಅಣ್ಣಂದ್ರು ಅಕ್ಕಂದ್ರು ಬೇಸಾಯ ಮಾಡೋದು ಬೇಡುವ, ಯಾರು ಹಸುವ ಕಟ್ಕೊಳ್ಳೋದು ಬೇಡುವ, ಯಾರು ಕುರಿ ಮೇಸಲು ಬೇಡುವ, ಯಾರು ಶುದ್ಧವಾದ ಕುಡಿಯೋ ನೀರು ಬೇಡ, ಸ್ನಾನ ಮಾಡೋದಕ್ಕೆ ಶುದ್ಧವಾದ ನೀರು ಬೇಕಾ ಬೇಡವಾ? ವಿಶ್ವಸಂಸ್ಥೆಯ ಮಾನದಂಡಗಳನ್ನ ನಿರ್ಲಕ್ಷ್ಯ ಮಾಡಿ ಅವರು 1000 ಕೋಟಿ ವಿಶ್ವ ಬ್ಯಾಂಕಿಂದ ಸಾಲ ತರ್ತಾರ. ಎಲ್ಲಾ ಜನರಿಗೂ ನೀರು ಕೊಡ್ತೀವಿ ನಾವು, ಎಲ್ಲಾ ಜನರಿಗೂ ಮೂಲಭೂತ ಸೌಲಭ್ಯ ಕೊಡ್ತೀವಿ, ಎಲ್ಲರಿಗೂ ಆರೋಗ್ಯ ಕೊಡ್ತೀವಿ ಅಂತ ಹೇಳಿ 1000 ಕೋಟಿ ದುಡ್ಡನ್ನು ತಗೊಂಡ್ಬರ್ತಾರೆ ಪ್ರತಿ ವರ್ಷ. ಆ ದುಡ್ಡೆಲ್ಲ ಯಾರ ಖಜಾನೆಗೆ ಹೋಗ್ತದೆ, ಯಾರ ಇನ್ಸ್ಟಿಟ್ಯೂಷನ್ಗಳಿಗೆ ಹೋಗ್ತದೆ, ಯಾರ ಬೇನಾಮಿ ಅಕೌಂಟ್ಗಳಿಗೆ ಹೋಗ್ತದೆ? ನಾವು ಕೇಳುವಂತದ್ದು ಕನಿಷ್ಠ ಮೂಲಭೂತ ಸೌಲಭ್ಯ, ಕುಡಿಯುವ ನೀರು, ಕೃಷಿಗೆ ನೀರು. ನಮ್ಗೆ ವ್ಯವಸಾಯ ಬಿಟ್ಟು ಬೇರೆ ಏನು ಗೊತ್ತಿಲ್ಲ. ಆ ವ್ಯವಸಾಯ ಮಾಡೋದಕ್ಕೆ ನೀರು ಕೊಡ್ರಪ್ಪ, ನೀರು ಕೊಡ್ರಿ, ನೀರು ಕೊಡ್ರಿ ಅಂತೇಳಿ 100 ತಲೆಮಾರು ಸತ್ತೋದು ಕೊನೆಯ ತಲೆಮಾರು ಉಳ್ಕೊಂಡಿದೆ 3ನೇ ತಲೆಮಾರಿನಲ್ಲಿ. ಇವ್ರಿಗೇನಾದ್ರು ಸ್ವಲ್ಪನಾದ್ರೂ ಪ್ರಜ್ಞೆ ಪಂಚೇಂದ್ರಿಯಗಳು ಎಚ್ಚರಿಕೆಯಿಂದ ಇದ್ರೆ ಸ್ವಲ್ಪನಾದ್ರೂ ಯೋಚನೆ ಮಾಡಬೇಕು. ಎಷ್ಟೋ ಪ್ರಕರಣಗಳಲ್ಲಿ ಕೋರ್ಟ್ ಮಧ್ಯಪ್ರವೇಶ ಮಾಡಿದೆ, ನಿಮ್ಗೆ ಗೊತ್ತಿದೆ. ಪಾವಾಡದಲ್ಲಿ ನೀರು ಕೊಡಬೇಕು ಅಂತೇಳಿ ಹೈಕೋರ್ಟ್ ಎಚ್ಚರಿಕೆಯನ್ನು ಕೊಡ್ತು, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತು. ಪಾವಾಡ ತಾಲೂಕಿನ ಜನ ವಿಷಪೂರಿತವಾದ ನೀರನ್ನು ಕುಡಿತಾ ಇದಾರೆ, ಅವರಿಗೆ ಶುದ್ಧವಾದ ನೀರು ಕುಡಿಯುತ್ತ ಕೊಟ್ರ ಇವರು ನ್ಯಾಯಾಂಗ ನಿಂದನೆ ಆಗಿದೆ, ಕೇಸ್ ಹಾಕ್ಬೇಕು ನೆಕ್ಸ್ಟ್ ನಮ್ಮ ಹೋರಾಟಗಾರರು. ಈ ರೀತಿ ಹೇಮಾವತಿ ನೀರನ್ನ ಬಿಡಬೇಕಾಯ್ತು, ಬಿಡ್ಲಿಲ್ಲ, ಹೋರಾಟ ಮಾಡ್ತಿದೀವಿ. ಈ ಶಿರಾ ತಾಲೂಕಿನ ಜನ ಮುಂದೆ ಇನ್ನೂ ಬಹಳ ಜನ ಮುಖಂಡರು ಮಾತಾಡೋರಿದ್ದಾರೆ. ನಾನು ಸಹ ಹಿರಿಯೂರಿಂದ ಇವತ್ತು ನಿನ್ನೆ ಬರಬೇಕಾಗಿತ್ತು. ನಾನು ನನ್ನ ಮೇಲೆ ವಸ್ತುರ್ಗ ಶಾಸಕರು ಕೇಸ್ ಹಾಕ್ಸಿದ್ದಾರೆ, ಅವ್ರ ಹಿಂಬಾಲಕರಿಂದ ನೀರು ಕೇಳಕ್ಕೆ ಶಾಸಕರನ್ನ, ನೀರು ಕೇಳುವ ಶಾಸಕರನ್ನ ರೈತ ವಿರೋಧಿ ಅಂತ ಹೇಳಿದಾಗ ಇನ್ನೇನು ಹೇಳಕ್ ಸಾಧ್ಯ? ರೈತ ವಿರೋಧಿ ಶಾಸಕರು ಅಂದ್ರೆ ನನ್ನ ಮೇಲೆ ಕೇಸ್ ಹಾಕಿಸ್ತಾರೆ, ಅಲ್ಲಿ ಅವರ ಹಿಂಬಾಲಕರಿಂದ ದೂರುಗಳು ಕೊಡ್ತಾರೆ ತಹಸೀಲ್ದಾರಿಗೆ. ನಾವು ದ್ವೇಷವನ್ನ ಬಿತ್ತುವಂತವರು ಅಂತ ಯಾರಾದ್ರೂ ಕರ್ನಾಟಕ ರಾಜ್ಯದಲ್ಲಿ ನಂಜುನ್ ಸ್ವಾಮಿ ಅವರು, ಸುಂದರೇಶ್ ಅವರು, ರುದ್ರಪ್ಪನವರು ಸ್ಥಾಪಿಸಿದಂತ ಪುಟ್ಟಣ್ಣವರು ಇದ್ದಂತ ರೈತ ಸಂಘಟನೆಯಲ್ಲಿ ಇಲ್ಲಿವರೆಗೂ ಯಾರು ದ್ವೇಷದ ವಾತಾವರಣವನ್ನು ಉಂಟು ಮಾಡಿಲ್ಲ, ಎಲ್ಲರೂ ಸಾಮರಸ್ಯವನ್ನು ಉಂಟು ಮಾಡಿದಂಥವ್ರು, ಎಲ್ಲರೂ ಕರ್ನಾಟಕದಲ್ಲಿ ಇವತ್ತು ರೈತ ಸ್ವಾಭಿಮಾನದಿಂದ ಬೆಳ್ಕೋದಕ್ಕೆ ಛಲ ಕೊಟ್ಟಂತವ್ರು ಅಂತ ಮಹಾನ್ ನಾಯಕರು. ಅಂತವರ ನೆರಳಲ್ಲಿ ಬಂದಂತ ನಾವು ರೈತ ಸಂಘಟನೆಯಲ್ಲಿ ಬಂದಂತವ್ರಿಗೆ ದ್ವೇಷ ಬಿತ್ತಿದೀವಿ, ಜನರ ಮಧ್ಯೆ ವಿಷವನ್ನ ಬಿತ್ತಿದೀವಿ ಅಂತ ಹೇಳ್ತಕ್ಕಂತ ಒಂದು ಹೇಳಿಕೆಯನ್ನು ಕೊಟ್ಟು ನನ್ನ ಮೇಲೆ ಒಂದು 2-3 ಕೇಸ್ ಹಾಕ್ಸೋದಕ್ಕೆ ಪ್ರಯತ್ನ ಪಟ್ರು. ಅಲ್ಲಿಯ ರೈತ ಸಂಘರು, ವಸ್ತುರ್ಗ ಮತ್ತು ಹೊಳಲ್ಕೆರೆ ರೈತ ಸಂಘರು ಅವರು ವಿರುದ್ಧನೇ ಎದ್ದು ಬಿಡ್ತರು. ಇವರು ದುಡ್ಡು ಕೊಟ್ಟಂತ ಪುರಸಭೆ ಸದಸ್ಯರ ಸಂಘಟನೆಯವರು ನನ್ನ ವಿರುದ್ಧ ದೂರು ಕೊಟ್ಟರೆ ಅಲ್ಲಿಯವರೇ ವಿರೋಧ ವ್ಯಕ್ತಪಡಿಸಿ ಯಾರು ತಪ್ಪಿತಸ್ಥರು ಅವರಿಗೆ ಶಿಕ್ಷೆ ವಿಧಿಸಬೇಕು ಅಂತೇಳಿ ಮರು ಮೊಕದ್ದಮೆಗಳನ್ನು ಕೊಟ್ಟಿದ್ದಾರೆ. ಈ ರೀತಿ ರೈತರನ್ನ ಹತ್ತಿಕ್ಕುವಂತ ಕೆಲಸ, ರೈತರನ್ನ ಜೈಲಿಗೆ ಕಳಿಸುವಂತ ಕೆಲಸ, ರೈತರನ್ನ ನಾಲಿಗೆಯನ್ನ ಅಡಗಿಸುವಂತ ಕೆಲಸ ಮಾಡ್ತಾರೆ. ಶಿರಾ ನಗರದ ಭಗವಾನ್ ಸರ್ಕಲ್ನ ಆಟೋ ಚಾಲಕರ ಸಂಘದ ವತಿಯಿಂದ ನಡೆದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಮುಖಂಡರುಗಳು ಸುಮಾರು 1 ಜ್ಞಾನಪೀಠ ಪ್ರಶಸ್ತಿಗಳು ಬಂದಿರತಕ್ಕಂಥದ್ದು. ಸೊ ಅದರಲ್ಲಿ
ಅಖಂಡವಾಗಿದ್ದು ಅಂತ ಕರ್ನಾಟಕ ಮತ್ತು ಸಮೂಹವಾಗಿತ್ತು, ಈಗ ಮತ್ತೆ ಬಿಜೆಪಿ ಆದ್ಮೇಲೆ ಅಖಂಡವಾಗಿತ್ತು. ಶಿರಾ ನಗರದ ಭಗವಾನ್ ಸರ್ಕಲ್ ಆಟೋ ಚಾಲಕರ ಸಂಘದಿಂದ ನಡೆದ ಅದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಶಿರಾ ಶಾಸಕರಾದ ಬಿ ಸತ್ಯನಾರಾಯಣ ರವರು ಉದ್ಘಾಟಿಸಿದರು. ಮಾಜಿ ಸಚಿವರಾದ ಟಿಬಿ ಜಯಚಂದ್ರ ರವರು ಉಪಸ್ಥಿತರಿದ್ದರು ಹಾಗೂ ಪ್ರಖ್ಯಾತ ವಿಕಿರಣ ತಜ್ಞರಾದ ಡಾಕ್ಟರ್ ರಾಜೇಶ್ ಕವಡರವರು ಕನ್ನಡಾಂಬೆಯ ಭಾವಚಿತ್ರ ಉದ್ಘಾಟಿಸಿದರು. ಹೆಸರಾಂತ ಕಲಾವಿದೆ ಸುಧಾ ಪರ್ಗೂರು ಹಾಗೂ ತಂಡದವರಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಚಳಿ ಎನ್ನದೆ ರಾತ್ರಿ 11 ಗಂಟೆಯಾದರೂ ಸಾರ್ವಜನಿಕರು ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯ ರಾಮಕೃಷ್ಣ, ಡಾಕ್ಟರ್ ಚಿಕ್ಕಣ್ಣ ಎಣ್ಣೆಕಟ್ಟೆ, ಮಾಜಿ ಕಸಾಪ ಅಧ್ಯಕ್ಷರಾದ ನರೇಶ್ ಬಾಬು, ಬಿಜೆಪಿ ಮುಖಂಡರಾದ ಬಿ ಗೋವಿಂದಪ್ಪ, ರವಿಶಂಕರ್, ಮಾಜಿ ನಗರಸಭಾ ಸದಸ್ಯರಾದ ಮಂಜುನಾಥ್, ಶಾರದಾ ಶಿವಕುಮಾರ್, ರಾಘವೇಂದ್ರ, ನಿಸರ್ಗ ಮೋಟಾರ್ಸ್ ಮಾಲೀಕರಾದ ಸುರೇಶ್, ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದ ಲಕ್ಷ್ಮೀಕಾಂತ್, ದಲಿತ ಮುಖಂಡರಾದ ಟೈರ್ ರಂಗನಾಥ್ ಮುಂತಾದವರು ಉಪಸ್ಥಿತರಿದ್ದರು. ಇಂಗ್ಲಿಷ್ ಮಾತಾಡೋದು ಅಂತ ಹೇಳಿದ್ರೆ ಅವರು ಬಹಳ ಜ್ಞಾನಿಗಳು, ತುಂಬಾ ನಾಲೆಜಬಲ್ ಅಂತ ಹೇಳಿ ಇಂಗ್ಲಿಷ್ ಅಂದ್ರೆ ನಾಲೆಜ್ ಅಂತ ಹೇಳಿಬಿಟ್ಟು ಒಂದು ತಪ್ಪು ಅಭಿಪ್ರಾಯ ಕೊಡ್ಕೊಳ್ಳಿ. ಆದ್ರೆ ಇಂಗ್ಲಿಷ್ ಅಂತಕ್ಕಂಥದ್ದು ಒಂದು ಭಾಷೆ, ಒಂದು ಭಾಷೆ ನಮ್ಗೆ ಸಂಪರ್ಕ ಬೆಳೆಸಲಿಕ್ಕೆ ಒಂದು ಭಾಷೆ ಅಷ್ಟೇ ಇಂಗ್ಲಿಷ್. ಆದ್ರೆ ಕನ್ನಡ, ಕನ್ನಡ ಏನಿದೆ ಅದು ಅದು ಭಾಷೆ, ನಮಗೆ ನಮಗೆ ಭಾವನೆ ಕನ್ನಡ. ಇವತ್ತು ಒಪ್ಪತ್ತಿನಿಂದ ಇಂಗ್ಲಿಷು ಜಾಗತೀಕರಣ ಆಗಿದೆ. ಇವತ್ತು ಇವತ್ತು ಒಂದು ತಾಂತ್ರಿಕ ಜಗತ್ತು, ಇವತ್ತು ಇಂಗ್ಲಿಷಿನ ಅಳವಡಿಕೆ ಎಲ್ಲ ಕಡೆ ಬೇಕು. ಕೆಲವು ಕಡೆ ಕನ್ನಡ ಪದಗಳನ್ನ ನಾವು ಬಳಸಲಿಕ್ಕೆ ಆಗಲ್ಲ. ಉದಾಹರಣೆಗೆ ತಾಂತ್ರಿಕವಾಗಿ ಈಗ C++ ಜಾವಾ ಅಥವಾ www.google.com ಅಂತ ನಮ್ಮ ಕನ್ನಡದಲ್ಲಿ ಬಳಸಲಿಕ್ಕೆ ಆಗಲ್ಲ, ಇಂಗ್ಲಿಷ್ ಬೇಕು. ಇವತ್ತು ಚೀನಾದಂತ ರಾಷ್ಟ್ರಗಳು ಕೂಡ ಇಂಗ್ಲಿಷ್ನ ಬೇಡ ಅಂತ ಹೇಳಿದ ರಾಷ್ಟ್ರಗಳು ಕೂಡ ಇವತ್ತು ಇಂಗ್ಲಿಷ್ನ ಕಡೆ ಇಂಗ್ಲಿಷ್ ಬೇಕು ಅಂತ ಹೇಳಿಬಿಟ್ಟು ಇಂಗ್ಲಿಷ್ನ ಅಳವಡಿಸ್ಕೊಳ್ತಾ ಇದ್ದಾರೆ. ಆದರೆ ಇದು ಒಂದು ಏನು ಅಂತ ಹೇಳಿದ್ರೆ ನಮ್ಮ ಉದ್ಯೋಗಕ್ಕೆ ಇಂಗ್ಲಿಷ್ ಬೇಕು, ಶಿಕ್ಷಣಕ್ಕೆ ಇಂಗ್ಲಿಷ್ ಬೇಕು. ಆದರೆ ಶೋಕಿ ಇಂಗ್ಲಿಷ್ ಮಾತಾಡ್ತಾರಲ್ಲ, ಇಬ್ಬರು ಈಗ ಕನ್ನಡಿಗರು, ಇಬ್ಬರು ಕನ್ನಡ ಬರುತ್ತೆ. ಆದರೆ ಶೋಕಿಗೆ ಇಂಗ್ಲಿಷ್ ಮಾತಾಡೋದು ಹಾಯ್ ಬ್ರೋ, ಹೌ ಆರ್ ಯು ಬ್ರೋ, ಐ ಆಮ್ ಫೈನ್ ಬ್ರೋ ಅಂತ ಹೇಳಿ ಇದು ಬೇಡ ಅಂತ ಹೇಳೋದು ನಾವು. ಈಗ ಯಾಕೆ ಬೇಕು ಇದು? ನಮ್ಮ ಪ್ರಪಂಚದಲ್ಲಿ 106 ರಾಷ್ಟ್ರಗಳಲ್ಲಿ ಇಂಗ್ಲಿಷ್ ಬಳಕೆ ಆಗ್ತಿದೆ. ಆದರೆ ಇಡೀ ವಿಶ್ವದಲ್ಲಿ ನಾವು ಕನ್ನಡ ಬಳಸಬೇಕಾಗಿರೋದು, ಕನ್ನಡ ಮಾತಾಡಬೇಕಾಗಿರೋ ಒಂದು ಅವಕಾಶ ಏನಾಗಿದೆ ಅಂತ ಹೇಳಿದ್ರೆ ನಾವು ನಮ್ಮ ರಾಜ್ಯದಲ್ಲಿ ನಾವು 600 ಕೋಟಿ ಕನ್ನಡಿಗರು ಮಾತ್ರ ಕನ್ನಡ ಮಾತಾಡಬೇಕು. ಆದ್ರಿಂದ ಕನ್ನಡ ನಾವು ಬಳಸಬೇಕು. ನಾವು ಬಳಸಿಲ್ಲ ಅಂತ ಹೇಳಿದ್ರೆ ಯಾರು ಬಳಸ್ತಾರೆ ಕನ್ನಡ ಭಾಷೆ? ಬಹುಶಃ ಇಡೀ ಪ್ರಪಂಚದಲ್ಲಿ ಒಂದು ಭಾಷೆಗೆ ಮಾತೃ ಸ್ವರೂಪ, ದೇವತೆ ಸ್ವರೂಪ ಕೊಟ್ಟು ಪೂಜನೀಯ ಸ್ಥಾನದಲ್ಲಿ ನಾವೇನಾದ್ರೂ ಒಂದು ಭಾಷೆಯನ್ನು ನೋಡ್ಕೊಂಡಿರೋ ಅಂತ ಹೇಳಿದ್ರೆ ಅದು ನಮ್ಮ ಕನ್ನಡ. ಭುವನೇಶ್ವರಿಯ ಅವತಾರದಲ್ಲಿ ನಾವು ಕನ್ನಡ ನೋಡ್ತಾ ಇದ್ದೀವಿ. ಬಹುಶಃ ಇಂಗ್ಲಿಷ್ನಲ್ಲಿ 26 ಅಕ್ಷರಗಳಿವೆ, ನಮ್ಮ ಕನ್ನಡದಲ್ಲಿ ಒತ್ತಕ್ಷರಗಳು, ದೀರ್ಘಾಕ್ಷರಗಳು, ವಟಶುಣಿಗಳು, ವ್ಯಾಕರಣಗಳು, ಸಂಧಿಗಳು, ಹೀಗೆ ಹಲವಾರು ತುಂಬಾ ತುಂಬಾ ನಮ್ಮ ಭಾಷೆ ಒಂದು ಬಹಳ ಶ್ರೀಮಂತ ಭಾಷೆ ನಮ್ಮ ಕನ್ನಡ. ಈಗ ಹೊರ ರಾಜ್ಯದಲ್ಲಿ ಜನ ಬರ್ತಾರೆ, ನಾವು ಎಲ್ಲ ಭಾಷೆಗಳನ್ನು ಗೌರವಿಸ್ಬೇಕು. ತಮಿಳನ್ನು ಗೌರವಿಸ್ಬೇಕು, ನಾವು ತಮಿಳ್ನಾಡಿನ ತಮಿಳನ್ನು ಗೌರವಿಸ್ಬೇಕು, ಆಂಧ್ರಪ್ರದೇಶ ಹೋದ್ರೆ ತೆಲುಗು ಭಾಷೆಯನ್ನು ನಾವು ಗೌರವಿಸ್ಬೇಕು, ಮಹಾರಾಷ್ಟ್ರ ಹೋದ್ರೆ ಮರಾಠಿಯನ್ನು ಗೌರವಿಸ್ಬೇಕು, ಗುಜರಾತ್ ಹೋದ್ರೆ ಆ ಭಾಷೆ, ಎಲ್ಲ ಭಾಷೆಗಳನ್ನು ನಾವು ಗೌರವಿಸ್ಬೇಕು, ಜನರನ್ನು ಗೌರವಿಸ್ಬೇಕು ನಾವು. ಆದ್ರೆ ನೀವು ಹೊರಗಿಂದ ಬರ್ತೀನಿ, ನೀವು ಕರ್ನಾಟಕ ರಾಜ್ಯಕ್ಕೆ ಬರ್ತೀನಿ, ನೀವು ಬೇರೆ ರಾಜ್ಯಕ್ಕೆ ಹೋಗ್ತೀನಿ, ಬೇರೆ ರಾಜ್ಯಕ್ಕೆ ಹೋದಾಗ ತಮಿಳ್ನಾಡಿಗೆ ಹೋದಾಗ ಒಂದು 6 ತಿಂಗಳು ತಮಿಳ್ನಲ್ಲಿ ಕೊಡ್ತೀನಿ, ಆಂಧ್ರಪ್ರದೇಶಕ್ಕೆ ಹೋದಾಗ ಒಂದು 6 ತಿಂಗಳು ತೆಲುಗು ಕಲಿತೀರಿ, ಗುಜರಾತ್ ಹೋದಾಗ ಒಂದು 6 ತಿಂಗಳು ತೆಲುಗು ಕಲ್ಕೊಳ್ತೀರಿ. ಆದ್ರೆ ನಮ್ಮ ರಾಜ್ಯಕ್ಕೆ ಬಂದು ನೀವು 3 ವರ್ಷ ಅಲ್ಲ 5 ವರ್ಷ ಆದ್ರೂ ಒಂದೇ ಪದ ನೀವು ಬರೆಯುವುದು. ಅದೇನು ಹೇಳಿದ್ರೆ ನಾವು ನನಗೆ ಕನ್ನಡ ಮಾತಾಡಲಿಕ್ಕೆ ಬರೋದಿಲ್ಲ, ಕನ್ನಡ ಬರೋದಿಲ್ಲ, ಒಂದೇ ಒಂದು ಪದ ಕಲಿತೀರಿ. ಇದು ಯಾಕೆ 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 ಅಂತ ಹೇಳಿದ್ರೆ ನಮ್ಮ ಕನ್ನಡಿಗರು ಬಹಳ ಬಹಳ ಧಾರಾಳತನ ಕನ್ನಡಿಗರು. ಯಾರು ಹೊರ ರಾಜ್ಯದಿಂದ ಬಂದವ್ರಿಗೆ ಪ್ರಪ್ರಥಮವಾಗಿ ಅವ್ರೆಲ್ಲ ದಾರಿ ಕೇಳ್ತಾರೆ ಅನ್ಕೊಂಡಿದ್ವಿ. ಅವ್ರ ಭಾಷೆಯಲ್ಲಿ ಅವ್ರ ಭಾಷೆಯಲ್ಲಿ ನಾವು ಮಾತಾಡ್ತೀವಿ.
ನಮ್ಮ ಭಗವಾನ್ ಸರ್ಕಲ್ ಬಳಿ ಸರ್ಕಲ್ ನಲ್ಲಿ ಆಟೋ ಚಾಲಕರ ಸಂಘ ಏನಿದೆ ಆ ಸಂಘದವರ ಆಶ್ರಯದಲ್ಲಿ ಅವರು ಮತ್ತು ಅವರ ಎಲ್ಲ ಸ್ನೇಹಿತರುಗಳ ಸೇರಿ ಉಂಟಾಗಿ ಈ ಒಂದು ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಬಹಳ ಸಂತೋಷ, ಬಹಳ ಉತ್ತಮವಾಗಿ ಕಾರ್ಯಕ್ರಮವನ್ನು ಸಹ ಅಳವಡಿಸಿದ್ದೀವಿ. ಅದಕ್ಕೆಲ್ಲ ಮುಖ್ಯವಾಗಿ ನಮ್ಮ ಕನ್ನಡತಿ ನಮ್ಮ ಸಹೋದರಿ ಬರಗೂರು ಸುಧಾರ ಅವರನ್ನು ಕರೆದು ಅವರ ನುಡಿ ಮುತ್ತುಗಳು ಅಂತ ನೀನು ಮಾತುಗಳು ಅಂದಲ್ಲ ನುಡಿ ಮುತ್ತುಗಳನ್ನು ಕೇಳತಕ್ಕಂಥ ಅವಕಾಶವನ್ನು ಶಿರಾದ ಜನತೆಗೆ ಮಾಡಿಕೊಟ್ಟಿದ್ದೀವಿ. ಬಹಳ ಸಂತೋಷ. ಇವತ್ತು ನಾನು ಭಾಷಣದ ಅವಶ್ಯಕತೆ ಇಲ್ಲ. ಸುಧಾ ಬಂದಿದ್ದಾರೆ, ಅವರು ಕನ್ನಡದ ಏನು ಬಹಳ ಅಥಾರಿಟೇಟಿವಾಗಿ ಮೇಡಮ್ ಅವರು ಕನ್ನಡದಲ್ಲೇ ಪೂರ್ಣವಾಗಿ ಅಚ್ಚುಕಟ್ಟು ಕನ್ನಡ ಶುದ್ಧ ಕನ್ನಡದಲ್ಲಿ ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡುತ್ತಿದ್ದಾರೆ. ಅವರ ಕನ್ನಡ ಮತ್ತು ಅವರ ಹಾಸ್ಯ ಚಟಾಕಿ ಅವರ ಒಂದು ರೀತಿಯ ಗಾದೆಗಳು ಟಿ ವಿಗಳಲ್ಲಿ ಮತ್ತು ಅನೇಕ ಕಾರ್ಯಕ್ರಮಗಳಲ್ಲಿ ಪ್ರತ್ಯಕ್ಷವಾಗಿ ಕೇಳಿದ್ದೇನೆ. ಬಹಳಷ್ಟು ಒಳ್ಳೆಯ ಮಾತುಗಳು ಒಳ್ಳೆಯ ಸಮಾಜವನ್ನು ನಿಂತುವಂಥ ಕನ್ನಡದ ಬೆಳವಣಿಗೆಯನ್ನು ನೋಡತಕ್ಕಂಥ ಕನ್ನಡವನ್ನು ಬೆಳೆಸಲೇಬೇಕು, ಕನ್ನಡ ಕರ್ನಾಟಕದ ಒಂದು ಏನು ಭಾಷೆ ಇದೆ ಕನ್ನಡ ನಾಡಿನ ನುಡಿಮುಟ್ಟು ಅದನ್ನು ಉಳಿಸಿಕೊಂಡು ಹೋಗುವಂಥದ್ದಕ್ಕೆ ಇವತ್ತು ಸುಧಾ ಬರುವುದು ಅಥವಾ ಒಂದು ಸಾವಿರಾರು ಜನ ಕನ್ನಡ ಕಲಾವಿದರು ಕನ್ನಡ ಕವಿಗಳು ಕನ್ನಡ ಯಶಸ್ವಿಯಾಗಿ ನಡೀಬೇಕು, ಎಲ್ಲರಿಗೂ ಸಂತೋಷ ಆಗಬೇಕು. ಅದರಲ್ಲೂ ನಮ್ಮ ಆಟೋ ಚಾಲಕರು ಬಹಳ ಶ್ರಮ ವಹಿಸಿ ಇಷ್ಟೊಂದು ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಹಾಗಾಗಿ ಅವರ ಶ್ರಮ ನಿಜವಾಗ್ಲೂ ಸಾರ್ಥಕವಾಗಿದೆ, ಸಾರ್ಥಕವಾಗುತ್ತೆ ಅಂತ ನಾನು ಆಶಯವನ್ನು ವ್ಯಕ್ತಪಡಿಸಿ ಎರಡು ಮಾತುಗಳನ್ನು ಕೇಳಿಸಲಿಕ್ಕೆ ಇಚ್ಛಿಸುತ್ತೇನೆ. ನಾನು ಶಿರಾ ತಾಲೂಕಿನ ಸೊಸೆ, ತುಂಬಾ ಹೆಮ್ಮೆ ಮತ್ತು ಅಭಿಮಾನದಿಂದ ಹೇಳ್ತೀನಿ ಮಾತನ್ನ. ಸುಧಾಗಿದ್ದವರು ಸುಧಾ ಬರಗೂರಾದ್ಮೇಲೆ ಕೀರ್ತಿ ಅಭಿಮಾನ ಜನಗಳ ಅಭಿಮಾನ ಪ್ರೀತಿಯ ಕೊಳೆ ನನ್ನೆಡೆಗೆ ಹರಿದುಕೊಂಡು ಬಂತು. ಅಂತಹ ಗುಣ ಈ ಮಂಡಿಗಿದೆ, ಈ ನೆಲಕ್ಕಿದೆ. ಈ ನೆಲದ ಸೊಸೆಯಾಗಿದ್ದಕ್ಕೆ ಹೆಮ್ಮೆ ಪಡ್ತೀನಿ. ನಮ್ಮ ಆಟೋ ಚಾಲಕರ ಬಗ್ಗೆ ನನಗೆ ಯಾಕೆ ಅಭಿಮಾನ ಅಂದ್ರೆ, ಶಾಸಕರು ಬೆಂಗಳೂರಿನಲ್ಲಿ ನೋಡಿರ್ತಾರೆ, ಇವತ್ತಿಗೇನಾದ್ರೂ ಕನ್ನಡವನ್ನ ನೋಡಿದ್ರೆ ಅದು ಆಟೋ ಚಾಲಕರ ಬಾಯಲ್ಲಿ ಉಳಿದಿದೆ. ಅವರ ಅಭಿಮಾನದಿಂದ ಕನ್ನಡ ಸಿನಿಮಾಗಳನ್ನು ನೋಡ್ತಾ ಇದ್ರೆ ಅಂದ್ರೆ ಬಹಳಷ್ಟು ಆಟೋ ಚಾಲಕರಿಂದ ನೋಡ್ತಾ ಇದ್ರು. ಹಾಗಾಗಿ ಅವ್ರ ಬಗ್ಗೆ ನನಗೆ ಬಹಳಷ್ಟು ಅಭಿಮಾನ. ಶಾಸಕರ ಬಗ್ಗೆ ಬಹಳಷ್ಟು, ಅವ್ರು ಎಷ್ಟು ಪ್ರೀತಿಯಿಂದ ತಂಗಿ ಅಂದ್ರೆ ನನ್ನ ತುಂಬಾ ಖುಷಿಯಾಯ್ತು. ನಾನು 2003 ಇಲ್ಲಿ ಒಂದು ಕಾರ್ಯಕ್ರಮ ಬಂದಾಗ ಅವ್ರ ಮನೆಯಲ್ಲಿ ರಾತ್ರಿ ಊಟ ಮಾಡ್ಕೊಂಡು ಹೋಗಿದ್ವಿ. ಆ ಆತಿಥ್ಯನ ನಾನು ಎಂದೂ ಮರೆಯಲ್ಲ. ನಾನು ಈ ಊರಿನ ಸೊಸೆ ಆಗಿರೋದ್ರಿಂದ ಶಾಸಕರು ಒಂದೇ ವಿನಂತಿ, ದೇವರೇ ನನಗೆ ನೀವು ಯಾವ ಪಕ್ಷ ಅಂತ ಗೊತ್ತಿಲ್ಲ, ನಾನು ಒಂದೇ ವಿನಂತಿ. ಚಂದ್ರಶೇಖರ್ ಅಂತ ಒಬ್ರು ಮನೆಗೆ ಹೋಗಿದ್ವಿ ಸಾಯಂಕಾಲ, ನಾವು ಬೇಗ ಬಂದ್ವಿ 5:00, ಅವ್ರ ಆತಿಥ್ಯ ಸ್ವೀಕರಿಸಿದ್ವಿ. ಆ ಹೆಣ್ಮಕ್ಳು ಹೆಮ್ಮೆಯಿಂದ 15 ದಿನಕ್ಕೊಂದಿನ ನೀರು ಬರುತ್ತೆ ಮೇಡಮ್, ನಮ್ಗೇನು ಸಮಸ್ಯೆ ಇಲ್ಲ ಅಂತ ನನಗೆಲ್ಲ ಬಂದಂತು. ದೇವರೇ 15 ದಿನಕ್ಕೊಂದಿನ ನೀರು ಬಂದ್ರೆ ನಮ್ಮ ಕೈ ಸಂಸಾರ ಮಾಡಕ್ ಆಗಲ್ಲ, ನಾನು ಆ ಗಂಡನ್ ಬಿಟ್ಟು ಹೋಗ್ಬಿಟ್ಟಿದ್ದೆ ಅನ್ಸುತ್ತೆ ಕೌಸಲ್ಯಕ್ಕೆ. ಸೊ ದಯವಿಟ್ಟು ಅದು ಏನ್ ಮಾಡ್ತಿರೋ ಗೊತ್ತಿಲ್ಲ ಸರ್, ಮುಂದಿನ ಸಲ ನೀವೇ ಶಾಸಕರಾಗಿ ಮಂತ್ರಿಗಳಾಗಿ ನಮ್ಮ ಹೆಣ್ಮಕ್ಳಿಗೆ ಅಟ್ಲೀಸ್ಟ್ 2 ದಿನಕ್ಕೊಂದ್ಸಲ ನೀರು ಬರೋ ವ್ಯವಸ್ಥೆ ಮಾಡ್ಕೊಡಿ ಅಂತ ಅವ್ರ ಪರವಾಗಿ ಅಣ್ಣನಯ್ಯ ತಂಗಿ ರಾಜಕೀಯವಾಗಲ್ಲ ಅಣ್ಣನನ್ನ ತಂಗಿ ಸೆರೆಮನಿ ಬೇಕಾಗಿದ್ದಾರೆ. ನಮ್ಮ ಹೆಣ್ಮಕ್ಳು ನೀರಿ ಕಷ್ಟಪಡೋದ್ ನನ್ ಕೈ ನೋಡಕ್ ಆಗಲ್ಲ ಅಲ್ಲ, ಗಂಡು ಮಕ್ಳು ಕುಂದಿರೋ ಭಾಗಗಳ ಸಂಖ್ಯೆ ಜಾಸ್ತಿ ಆಗಿದೆ, ನಲ್ಲಿ ನೀರು ಇಲ್ಲ ಅಂದ್ರೆ ಹೇಗೆ ಅಂತ. ಹಂಗಾಗಿ ದಯಮಾಡಿ ನನ್ನ ಮಕ್ಕಳು ಮಕ್ಕಳಲ್ಲ, ಅದಕ್ಕೆ ಬಹಳ ಜನರ ಸಹಾಯ, ಬಹಳ ಇಲಾಖೆಗಳ ಸಹಾಯ ಬೇಕು, ಅದೆಲ್ಲವೂ ನಿಮಗೆ ಒದಗಿ ಬರಲಿ ಅಂತ ಈ ತಂಗಿ ಬೇಡ್ಕೊಂಡ್ಕೊಳ್ಳೆ. ಸತ್ಯನಾರಾಯಣ ಸ್ವಾಮಿ ಎಲ್ಲಿದ್ರು, ಈ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದಾಗ ಪುರೋಹಿತರು ಒಂದು ಮಾತು ಹೇಳ್ತಾರೆ,
ನಿಮ್ಮ ಮನೋನಿಷ್ಠೆಗಳು ಹೀಗೆ ಇರುತ್ತೆ ಅಂತ. ಎಲ್ಲಿವರೆಗೂ ಸತ್ಯನಾರಾಯಣ ಸ್ವಾಮಿ ಅವರು ಅಧಿಕಾರದಲ್ಲಿ ಇರ್ತಾರೋ ಅಲ್ಲಿವರೆಗೂ ನಿಮ್ಮ ಮನೋನಿಷ್ಠೆಗಳು ಹೀಗೆ ಇರಲಿ ಅಂತ ಶುಭ ಹಾರೈಸ್ತಾ ಈ ಅಣ್ಣನಿಗೆ ನನ್ನೆಲ್ಲ ಸೋದರರಿಗೆ ಒಳ್ಳೆದಾಗ್ಲಿ ಅಂತ ಹಾರೈಸ್ತಾ ಇದ್ದೀನಿ. ಈ ತಮ್ಮ ರಂಗನಾಥ್ ನನ್ನ ಕಳೆದ ಬಾರಿ ಕೂಡ ಕರೆಸಿದ್ರು, ಬಹಳ ವರ್ಷಗಳ ಕೆಳಗೆ ನಾ ಬಂದಿದ್ದೆ ಶಿರಾದಲ್ಲಿ. ನಾವು ಇಷ್ಟೊಂದು ಸಲ ಬಂದಿದ್ದೆ ನಮ್ಮೂರಿನ ಸೊಸೆ ನಮ್ಮೂರಿನ ಹೆಣ್ಮಗಳು ಅಂತ ಪ್ರೀತಿಯಿಂದ ಬಂದು ಕನ್ನಡದ ಕಾರ್ಯಕ್ರಮ ನೋಡಿ. ನಾನೊಬ್ಬಳೆ ಅಲ್ಲ, ಇವತ್ತು ನನ್ನ ಜೊತೆ ಇನ್ನೂ ಮೂರು ಕಲಾವಿದರು ಬಂದಿದ್ದಾರೆ. ನಾವು ನಾಲ್ಕು ಜನ ನಿಮ್ಮನ್ನ ಮನರಂಜಿಸೋರಿದ್ದೀವಿ. ಆದ್ರೆ ಶಾಸಕರು ಅನಿವಾರ್ಯ ಕಾರಣದಿಂದ ಹೊರಡ್ಬೇಕಾಗಿರೋದ್ರಿಂದ ಅವ್ರು ಹೊರಡೋದ್ರೊಳಗೆ ಮಾತಾಡ್ಬೇಕು ಅಂತ ನನ್ಗೆ ಅನ್ನಿಸ್ತು. ಯಾಕೆ ಅಂದ್ರೆ ನಾವೊಬ್ಬ ಪ್ರಜೆ ಅಲ್ಲ, ಅವ್ರ ತಂಗಿಯಾಗಿ ತವರು ಮನೆಗೆ ಬಂದಾಗ ಹಕ್ಕಿರುತ್ತೆ ಅನ್ನುವಂತಹ ಒಂದು ಪ್ರೀತಿಯ ಅಧಿಕಾರದ ಮಾತನ್ನಷ್ಟೇ ನಾನು ಸೆರವಣ್ಣಿ ಬೇಡ್ಕೊಂಡಿರೋದು. ನೀವು ಒಳ್ಳೇದಾಗ್ಲಿ ಅಣ್ಣ, ಮತ್ತೆ ನೀವು ಆಯ್ಕೆಯಾಗಿ ನಮ್ ಜನ ಒಳ್ಳೇದು ಮಾಡಿ ಅಂತ ಹಾರೈಸ್ತಾ ಇದ್ದೀನಿ. ಯಾಕಂದ್ರೆ ನಾನು ಯಾವ ಪಕ್ಷ ಸೇರಿದವಳಲ್ಲ ಅಣ್ಣ, ನಮ್ದು ನಗೆ ಪಕ್ಷ. ನಿಮ್ಗೆ 5 ವರ್ಷ ಗೌರ್ಮೆಂಟ್ ನಮ್ದು ಹಂಗಲ್ಲ. ಎಲ್ಲಿವರೆಗೂ ಜನ ನಮಗೆ ಚಪ್ಪಳೆ ಹೊಡೆದ್ರೆ ಅಲ್ಲಿವರೆಗೂ ಕನ್ನಡದ ಕಲಾವಿದರು ನಗೆ ಪಕ್ಷ ಆಡಳಿತದಲ್ಲಿ ಇರುತ್ತೆ. ಹಂಗಾಗಿ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ನಾವು ಆಮೇಲೆ ನಿಜವಾದ ಬ್ಯಾಟಿಂಗ್ ಮಾಡ್ತೀವಿ. ಕನ್ನಡ ತಾಯಿ ಭುವನೇಶ್ವರಿಯ ಬಗ್ಗೆ ನಾವೆಲ್ಲ ಹೆಮ್ಮೆ ಪಡ್ಬೇಕು, ಅಭಿಮಾನ ಪಡ್ಬೇಕು ಅಂತಹ ತಾಯಿಯ ಮಕ್ಕಳಾಗುತ್ತಿದ್ದಕ್ಕೆ. ಯಾಕೆ ಅಂದ್ರೆ ಜಗತ್ತಿನ ಅತ್ಯಂತ ಸುಂದರವಾದ ಲಿಪಿಗಳು 5 ಲಿಪಿಗಳು ಅಂತ ಗುರುತಿಸಲ್ಪಟ್ಟಿದೆ. ಅದರಲ್ಲಿ ಒಂದು ಸ್ಥಾನ ನಮ್ಮ ಕನ್ನಡ ಭಾಷೆಯಲ್ಲಿದೆ ಅಂದ್ರೆ ನಾವೆಷ್ಟು ಹೆಮ್ಮೆ ಪಡ್ಬೇಕಲ್ವ, ಎಷ್ಟು ಅಭಿಮಾನ ಪಡ್ಬೇಕು. ಹಾಗೆ ಅತ್ಯಂತ ಸುಂದರವಾಗಿ ಕೇಳೋದಕ್ಕಿರುವಂತಹ ಸುಶ್ರಾವ್ಯವಾದ ಭಾಷೆ ಅಂತ ಹೇಳಿದ್ರೆ ಕನ್ನಡ ಭಾಷೆ ಜಗತ್ತಿನಲ್ಲಿ ಬಹಳ ಶ್ರೇಷ್ಠ ಸ್ಥಾನ ಸಂಪಾದನೆ ಮಾಡ್ಕೊಂಡಿದೆ. ಒಂದು ಪ್ರಸಂಗ ಅಣ್ಣ ಹೊರಟಿರೋದ್ರಿಂದ ನಾನು ಹೇಳ್ಬಿಡ್ತೀನಿ. ನಾನು ಅಮೆರಿಕಾದಲ್ಲಿ ಹೋಗಿ ಕನ್ನಡಿಗರು ನನ್ನ ಕರೆಸ್ತಾನ ಒಂದು ಕಾರ್ಯಕ್ರಮದಲ್ಲಿ ಭಾಷಣ ಮಾಡ್ತಾ ಇದ್ದೆ. ಅಲ್ಲಿ ಒಂದು 500 ಕುಟುಂಬಗಳು ಬಂದಿತ್ತು. ಕನ್ನಡಿಗರು ಪಾಪ ಎಲ್ಲೋ ಅಲ್ಲಲ್ಲಿ ಇರ್ತಾರೆ, ಅವ್ರು 200-300 ಮೈಲಿಯಿಂದ ಬಂದಿದ್ರು. ತುಂಬಾ ಖುಷಿ ಪಟ್ರು, ತುಂಬಾ ಧಾರಾಳವಾಗಿ ನಕ್ಕಿದ್ರು, ಸಂತೋಷ ಆಯ್ತು. ಹಾಗೆ ನೋಡಿದೆ ಸೌಂಡ್ ಸಿಸ್ಟಮ್ ನೋಡ್ಕೊಂಡಿದ್ದವಳು ಅಮೆರಿಕನ್ ಹುಡುಗಿ. ಪಾಪ ಅದಕ್ಕೆ ಏನೂ ಅರ್ಥ ಆಗಲ್ಲ ಬೀನು ಹುಡುಗಿಯನ್ನು. ಅದಿಲ್ಲಂತ ಕೂತಿತ್ತು ಚೀನ ಹಾಕೊಂಡು. ಆದ್ರೆ ನನ್ನ ಭಾಷಣ ಆದ್ಮೇಲೆ ನನ್ನ ಹತ್ರ ಬಂದು ಹಾಯ್ ಸುಮ ಬರ್ಗರ್ ರಜಿ. ಈ ಬರ್ಗೂರು ನನ್ನ ಜೊತೆಗಿರೋದ್ರಿಂದ ಬಹಳ ಜನ ಅಮೆರಿಕನ್ ಬರೋ ನನ್ನನ್ನು ಬರ್ಗರ್ ಅಂತ ಕರೀತಾರೆ. ನಾನು ಅಲ್ಲಿವರೆಗೂ ಬರ್ಗರ್ ತಿಂದಿರ್ಲಿಲ್ಲ. ವಾಪಸ್ ಬಂದ್ರೆ ಇಲ್ಲಿದೆ ಅಯ್ಯೋ ಗೌರ್ಮೆಂಟ್ ಬಸ್ ಸೀಟ್ ಕಿಟ್ಟಿಂದ ಇತ್ತು. ನೀವೇನೇ ಹೇಳಿ, ನಮ್ಮ ಇಡ್ಲಿ, ನಮ್ಮ ದೋಸೆ, ನಮ್ಮ ರಾಗಿ ಮುದ್ದೆ, ನಮ್ಮ ರೊಟ್ಟಿ, ನಮ್ಮ ಕಡುಬು, ನಮ್ಮ ಚಿತ್ರಾನ್ನ, ನಮ್ಮ ಉಪ್ಪಿಟ್ಟು, ಜಿಂದಾಬಾದ್. ನಮ್ಮ ಆಹಾರದ ಮುಂದೆ ಯಾವುದೇ ಕೇಳಿ ಅಲ್ವಾ, ನಮ್ಮ ರಾಗಿ ಮುದ್ದೆ ತಿನ್ಬಿಟ್ರೆ ಏನ್ ಇರುತ್ತೆ ಅದು. ನಮ್ದು ಇನ್ಕಮಿಂಗ್ ಔಟ್ ಗೋಯಿಂಗ್ ಎಲ್ಲ ಈಸಿ. ಅವ್ರ ಬರ್ಗರ್ ನಾನು ತಿಂದ್ಮೇಲೆ ಅವ್ರಷ್ಟು ನಮ್ಮ ಮನೆಗೆಲ್ಲ ಅಂತ ಬರುತ್ತೆ. ಏನ್ ಚೆನ್ನಾಗ್ ಅನ್ಸಲ್ಲ ಸದಾರಣಪ್ಪ ಅವ್ರ ಮನೆಯಲ್ಲಿ ಅವತ್ತಿನ ದಿನದಲ್ಲಿ ನಾವು ಉಂಡಿದ್ದು ಅವರ ಕಾಳು ಸಾರಲ್ಲ. ನಾನು ಇವತ್ತಿನ ಮನೆಯಲ್ಲ ಸರ್ ಬಿಸಿ ಬಿಸಿ ಅವರ ಕಾಳು ಮುದ್ದೆ ಸಾರು ಊಟ ಮಾಡಿದ್ವಿ ನಾವು, ಮನೆಗೆ ಸಾಧ್ಯ ಇಲ್ಲ. ಆ ಹುಡುಗಿ ನನ್ನ ಕರೆದು ಅವ್ಳು ನನಗೆ ಇಂಗ್ಲಿಷ್ ಅಲ್ಲಿ ಹೇಳಿದ್ರು, ಐ ಡೋಂಟ್ ನೋ ಮಚ್ ಅಬೌಟ್ ಚಿಕನ್, ಬಟ್ ಯು ಆರ್ ಪೀಪಲ್ ಹೂ ಆರ್ ಎಂಜಾಯಿಂಗ್ ಯು ನೋ ದ ವಾಟರ್ ಡೋಂಟ್ ಸ್ಟಾಪ್ ನಾಟ್ ಆನ್ ದ ಗ್ರೌಂಡ್ ಅಂತ ಅವ್ಳು ಹೇಳಿದ್ ಇಷ್ಟೇ. ನೀನ್ ಮಾತಾಡ್ತಿದ್ದೆ ಜನ ನಗ್ತಾ ಇದ್ರು, ನೀನ್ ಏನ್ ಮಾತಾಡ್ತಿದ್ಯ ಅಂತ ನನ್ಗೆ ಅರ್ಥ ಆಗಲ್ಲ. ಆದ್ರೆ ಒಂದು ಸತ್ಯ ಹೇಳ್ತೀನಿ, ನೀನ್ ಮಾತಾಡ್ತಿದ್ದ ಭಾಷೆ ಕೇಳಿದ್ರೆ ಸಂಗೀತ ಕೇಳಲಿಕ್ಕೆ ಒಂದು ಅದು ನನ್ನ ಕನ್ನಡ ಭಾಷೆ ಇವತ್ತು ಆಕಕ್ಕ ಕೇಳ್ತಾ ಇದೆ ಅಂತ ಹೇಳಿ. ಹಾಗಾಗಿ ನಾವು ಕನ್ನಡಿಗರಾಗಿ ಹುಟ್ಟಿದ್ದಕ್ಕೆ ಹೆಮ್ಮೆ ಪಡೋಣ. ಮುಂದಿನ ಜನ್ಮದಲ್ಲಿ ತಾಯಿ ಮತ್ತೆ ನಮಗೆ ಕರುನಾಡಲ್ಲೇ ಜನ್ಮ ಕೊಡುವಂತ ಬೇಡ್ಕೊಳ್ಳೋಣ. ಈಗ ನಾವು ಶಾಸಕರನ್ನ ಬೀಳ್ಕೊಡೋಣ. ನಾನು ನಿಮ್ ಜೊತೆ ಹಂಚ್ಕೊಳ್ಬೇಕು ಅಂತಿದ್ದೀನಿ. ಯಾಕೆ ಅಂದ್ರೆ ಶಿವ ಮುಂದಿನಂತದ್ದು ಮುಂದಾಗಿ ಇಲ್ಲಿ ಜನ ನೋಡಕ್ಕೆ ಬಹಳ ಸರಳವಾಗಿ ಕಂಡು ವಿಚಾರವಾಗಿ ಉಲ್ಲೇಖ ಶಾಲೆಗಳು. ಅದಕ್ಕೆ ನಾನು ಇಲ್ಲಿ ತಾಲೂಕಿನ ಸಸ್ಯ ಆಗಿದ್ದು ನಾನು ಗಟ್ಟಿ ಅಂದ್ರೆ ಗಾಯ ಮಾಡಿದ್ವಂತಾಗಿದ್ದಾನೆ ನನ್ ಕಂಡಿದ್ದೆ ಉಮ್ಮೆ ಅಂತ ಗೊತ್ತಾಯ್ತು ಅವರು ನನ್ನಷ್ಟೇ ಮಾಡೋಣ ಅಂತ. ನಾನು ಮುಂದೆ ಮುಂಪೇನ ಪಶುಪೂರ್ಣಿಸುತ್ತ ಆಲಯ ಅಂತ ನನ್ನ ಸಂಬಂಧ ಎಲ್ಲಿರೋದು ಗೊತ್ತಿಲ್ಲ ಅಂತ ಯಾರೋ ಒಬ್ಬ ಬಿಜೆಪಿ ಕೇಳಿ ಹೋಗಿ ನಾನು ಬಂದೇನ ರೂಪೇಣ ಪಶು ಪತ್ನಿ ಸುತ್ತ ಆಲಯ ಅಂತಾರೆ. ಇಲ್ಲಿ ಪತ್ನಿ ಏನೋ ಹೆಂಡತಿ, ಸುತ್ತ ಅಂದ್ರೆ ಮಗ, ಆಲಯ ಅಂದ್ರೆ ನೀನೇನೆ ಅಂತ. ಅದ್ಭುತವಾದ ಸಾಹಿತ್ಯವನ್ನು ಕೊಟ್ಟಂತಹ ಮಣ್ಣು ಮತ್ತು ಭಾಷೆ ಕನ್ನಡ ನಾಡಿಗೆ ನಾವು ಅರ್ಥ ಮಾಡ್ಕೊಳ್ತೀವಿ.
ಅಧಿಕೃತವಾಗಿ 1ನೇ ತಾರೀಕು ರಾಜ್ಯ ಸರ್ಕಾರದ ವತಿಯಿಂದ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಎಲ್ಲ ಸೇರಿ ಆಚರಣೆ ಮಾಡಿದ್ವಿ. ಅದಕ್ಕಿಂತ ವೈಭವವಾಗಿ ಇವತ್ತು ಏನಕ್ಕೆ ಬೀಳ್ತಾ ಇದೆ, ಇದರ ಒಂದು ಸಂಪೂರ್ಣ ಒಂದು ಕೊಡುಗೆ ಮತ್ತು ಇದರ ಒಂದು ವೈಭವ ಎಲ್ಲವೂ ಶಿರಾ ಭಗವಾನ್ ಸರ್ಕಾರ ಆಟ ಚೌಕದ ಸಂಘಕ್ಕೆ ಸೇರಿ ಅಂತ ಹೇಳಿ ನನ್ನ ಸಂದರ್ಭದಲ್ಲಿ ಅವರನ್ನು ಅಭಿನಂದಿಸ್ತಾ ಇದ್ದೀನಿ. ಬುಕ್ಕಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಕ್ಕಳ ಗ್ರಾಮಸಭೆ ನಡೆಸಲಾಯಿತು. ಮತ್ತು ಮಕ್ಕಳ ಇಲಾಖೆ ಅಧಿಕಾರಿ ಮಿತ್ರರೇ, ಶಿವಕುಮಾರ್ ಅವರೇ, ವೇದಿಕೆ ಮೇಲಿರ್ತಕ್ಕಂತ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆ ಮತ್ತು ಅಂಗನವಾಡಿಯ ಶಿಕ್ಷಕಿಯರೇ, ಶಾಲಾ ಬಾಲಕ ಬಾಲಕಿಯರೇ, ಗ್ರಾಮದ ಮುಖಂಡರೇ, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರೇ, ಈ ಒಂದು ಏನಿವತ್ತು ದಿವಸ ಮಕ್ಕಳ ಗ್ರಾಮಸಭೆ ಏನಿ ಒಂದು ಕಾರ್ಯಕ್ರಮ ಇದೇನು ಹೊಸದೇನಲ್ಲ. ಯಾಕೆ ಅಂತಂದ್ರೆ ಇದ್ದೆ ನಾವು 5ನೇ ಕ್ಲಾಸ್ ಬರ್ತಿದ್ದಂಗನ ಇಂಥ ಒಂದು ಸಭೆಗಳಿಗೆ ಮಾಡೋರು. ಅದು ಕ್ರಮೇಣ ಅದನ್ನ ಕೈ ಬಿಡ್ತಾ ಬಂದ್ರು. ಅವತ್ತಿನ ದಿವಸ ಒಂದು ಏನು ರಾಜ್ಯ ಸರ್ಕಾರ ಏನು ಕಾರ್ಯವೈಖರಿಯನ್ನು ಅನುಭವಿಸ್ತಾ ಇತ್ತು, ನೆರವೇರಿಸ್ತಾ ಇತ್ತು, ಆ ಒಂದು ಕಾರ್ಯವೈಖರಿ ಮಾಡೋದಕ್ಕೆ 5ನೇ ತರಗತಿಯಲ್ಲೇ ಸಮೇತ ಮಕ್ಕಳಿಗೆ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮನ ಸರ್ಕಾರದ ವತಿಯಿಂದಲೇ ಮಾಡ್ತಿತ್ತು. ಯಾಕೆ 5ನೇ ಕ್ಲಾಸ್ ಹೋಗ್ತಿದ್ದಂಗೆ ಒಬ್ಬರನ್ನ ಮುಖ್ಯಮಂತ್ರಿ ಮಾಡೋರು, ಇಲಾಖೆಗಳ ಮಂತ್ರಿಗಳು ಮಾಡೋರು, ಹಣಕಾಸಿನ ಇಲಾಖೆ ಮಾಡೋರು, ಎಲ್ಲ ಒಂದು ವ್ಯವಸ್ಥಿತವಾಗಿ ಒಂದು ಮಾಡಿ ಅದು ನಮ್ಮ ಶಾಲಾ ಗೋಡೆ ಕೊಠಡಿ ಒಳಗಡೆಗೆ ಬೋರ್ಡ್ಗಳು ಹಾಕಿರೋರು. ಇಂಥವ್ರು ಮುಖ್ಯಮಂತ್ರಿ, ಇಂಥವ್ರು ಉಪಮುಖ್ಯಮಂತ್ರಿ, ಇಂಥವ್ರು ಹಣಕಾಸು ಮಂತ್ರಿ ಅಂತಂದು ಇದು ಇವಾಗ ತಾನೇ ಈ ಹೊಸದಾಗಿ ಒಂದು ಮಕ್ಕಳಿಗೆ ಒಂದು ಅರಿವು ಮೂಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಸರ್ಕಾರ ಚಾಲನೆ ನೀಡ್ತಾ ಐತೆ. ಬಹಳ ಮೆಚ್ಚಬೇಕಾದಂತ ವಿಚಾರ. ಯಾಕೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇವತ್ತಿನ ರಾಜಕೀಯ ಪರಿಸ್ಥಿತಿ ನೋಡಿದ್ರೆ ಇದು ಅನಿವಾರ್ಯ. ಯಾಕೆ ಅಂತಂದ್ರೆ ನೋಡ್ತಾ ಇದ್ದಾರೆ ಇವತ್ತು ಏನೇನು ವಿದ್ಯಮಾನಗಳು ನಡೀತಾ ಇದ್ದಾವೆ ಅಂತಂದು ಆ ಒಂದು ಸೋಂಕಿಗೆ ನೀವು ತಗಲಬಾರದು. ಈಗಾಗಲೇ ಎಲ್ಲ ಈ ಸಾಮಾನ್ಯವಾಗಿ ಎಲ್ಲರೂ ಅನುಭವಿಸಿದ್ದಾರೆ ಈ ರಾಜಕೀಯ ಪ್ರೇರಣೆಯಿಂದ ಆಗ್ತಕ್ಕಂತ ಆಗು ಹೋಗುಗಳ ಬಗ್ಗೆ ಏನು ಇವತ್ತಿನ ದಿವಸ ಸಮಾಜದ ಪ್ರಜೆಗಳು ಇವತ್ತಿನ ದಿವಸ ಏನು ಅನುಭವಿಸ್ತಾ ಇದ್ದಾರೆ ಆ ಒಂದು ವ್ಯವಸ್ಥೆ ನಿಮಗೆ ಮರುಕಳಿಸಬಾರದು. ನೀವು ಇವತ್ತಿನಿಂದಲೇನ ಒಂದು ಅತ್ಯುತ್ತಮವಾದಂತ ಒಂದು ಪ್ರಜಾಪ್ರಭುತ್ವ ಒಂದು ವ್ಯವಸ್ಥೆಗೆ ನಾಂದಿ ಹಾಕ್ಬೇಕು ಅಂತ ಒಂದು ಹೇಳುತ್ತ ಈ ಒಂದು ಸಂದರ್ಭದಲ್ಲಿ ಎರಡು ಮಾತಾಡಕ್ ಅವಕಾಶ ಮಾಡಿ ವೇಳೆ ಬಂದ್ಬಿಟ್ಟು ಮದ್ಯಪಾನ ಮಾಡ್ಬಿಟ್ಟು ಬಾಟಲ್ ಗಳೆಲ್ಲ ಒಡ್ದಾಕ್ತಿರ್ತಾರೆ, ಮತ್ತೆ ಸ್ಟಾಫ್ ರೂಮ್ ಹತ್ರ ಆಫೀಸ್ ರೂಮ್ ಹತ್ರ ಸ್ವಿಚ್ ಬೋರ್ಡ್ ಎಲ್ಲ ಒಡ್ದಾಕಿದ್ದಾರೆ, ಅದಕ್ಕೆ ನೀವು ಕ್ರಮ ತಗೊಂತೀರಾ? ಎಲ್ರಿಗೂ ಮೈಂಡ್ ಯಾಕಂದ್ರೆ ಎಲ್ಲರಿಗೂ ಇದು ಅರ್ಥ ಆಗ್ಬೇಕು. ಇಲ್ಲಿ ಮ್ಯಾಕ್ಸಿಮಮ್ ಎಲ್ಲಾ ಸ್ಕೂಲ್ಗಳಲ್ಲಿ ಎಡಿಸಿ ಬರ್ತಾ ಇರ್ತಾರೆ, ಹುಡುಗರು ಎಲ್ಲ ಕಿರ್ಲಿ ಮಾಡ್ತಾರೆ, ಹಿಂದ್ಗಡೆ ಕೇಳ್ಕೊಳ್ಳಿ ಕಷ್ಟ. ಅವ್ರ ಮಗು ಕೇಳಿದ್ದು ಕ್ವಶನ್ ಎಲ್ರು ಕೇಳ್ಬೇಕಂತಾರೆ, ಅವ್ರ ಮಗು ಕೇಳಿದ್ರೆ ಎಲ್ಲರಿಗೂ ಅರ್ಥ ಆಗ್ಬೇಕಿದ್ರು. ಸರಿನಾ? ನಿಮ್ಗೋಸ್ಕರ ಹಿಂದ ಹಾಕಿದಿರಲ್ಲ ಹುಡುಗರು, ಇವತ್ತು ನೀವು ತೀರ್ಕೆ ಮಾಡ್ತಾರೋ ನಾಳೆ ಅದು ಅಪ್ಲೈ ಆಗುತ್ತೆ. ಯಾಕೆ ಪ್ರಶ್ನೆ ಕ್ವಶನ್ ಏನು ಬಂದಂದ್ರೆ ಸ್ಕೂಲಿಂದ ಬರ್ತಾ ಇರ್ತಾರೆ, ಬಂದು ತೀರ್ಕೆ ಮಾಡ್ತಿರ್ತಾರೆ, ಅದಕ್ಕೆ ಏನ್ ಕ್ರಮ ತಗೊಂತೀರಾ ಅಂತ. ಗುಡ್ ಕ್ವಶನ್ ಅಪ್ಪಿ ಚೈತನ್ಯ. ಆಯ್ತಮ್ಮ, ನಾ ನೆಕ್ಸ್ಟ್ ಇಂದ ನಾವು ಏಕೆಂದ್ರೆ ಇದು ಓಪಿ ಸ್ಟೇಷನ್ ಇದರಿಂದ 40 ಹಳ್ಳಿಗಳು ನಮ್ಗೆ ಬರ್ತವೆ. ಈಗ ತಾನೇ ಒಂದು ಯಾವ್ದು ಕಳ್ತನ ಆಯ್ತು ಅಂತ ಹೋಗಿದ್ವಿ, ಹಂಗೆ ಲೇಟಾಗಿ ಬಂದ್ವಿ. ಇನ್ಮೇಲಿಂದ ರೌಂಡ್ಸ್ ನ ಜಾಸ್ತಿ ಮಾಡ್ತೇವೆ. ಸರಿಮ್ಮ, ರೌಂಡ್ಸ್ ಎಲ್ಲ ಮಾಡ್ತೀವಿ, ಅಷ್ಟು ಮಾಡ್ತೀವಿ. ಪ್ರತಿ ಸಾರಿ ನಾವು ಗಮನಿಸಕಾಯ ಕೆಲವೊಂದ್ಸರಿ ಆ ತರದ ನಿಮ್ಗೆ ಗಮನಕ್ಕೆ ಬಂದ್ರೆ ಯಾರೇ ಆಗಿರ್ಬೋದು ನಿಮ್ಮ ಪರ್ಮಿಷನ್ ನನ್ನ ನಂಬರ್ ತಗೊಳ್ಳಿ ಅಥವಾ ನಮ್ಮ ಸ್ಟಾಪ್ ನಂಬರ್ ಕೊಡ್ತೀನಿ. ಕನ್ಸಲ್ಲಿ ಯಾರು ಆ ತಕ್ಷಣಕ್ಕೆ ಯಾರು ನಿಮ್ಗೆ ಸರ್ ಹತ್ರ ನಿಮ್ಮ ಹತ್ರ ಮೊಬೈಲ್ ಇರಲ್ಲ ನಮ್ಗೆ ಗೊತ್ತು, ಸರ್ ನಾವು ನಂಬರ್ ಕೊಡ್ತೀರಾ ನನ್ನ ಹತ್ರ ಮೊಬೈಲ್ ಇರೋ ಅಂತೀರಾ, ನಿಮ್ ಟೀಚರ್ಸ್ ನಂಬರ್ ಇರುತ್ತೆ. ಸರಿನಾ? ಅಕಸ್ಮಾತ್ ಬೇಡ, ನಿಮ್ ಟೀಚರ್ಸ್ ಗೆ ನಂಬರ್ ಕೊಟ್ಟು ಹೋಗ್ತೀನಿ. ನಮ್ಮ ನಂಬರು ನಿಮ್ಗೆ ಯಾರು ಚುಡಾಯಿಸ್ತಾರ ಇಂತ ವ್ಯಕ್ತಿ ಅಂತ ನಾವು ನೋಡಿರ್ತೀರಿ. ಸರ್ ಸಾಕು, ನಿಮ್ ಟೀಚರ್ ಸರ್ ಈ ತರ ಹಿಂಗ್ ಬಂದು ಚುಡಾಯಿಸಿದ್ರು ಅಂತ ನಮ್ ಗಮನಕ್ಕೆ ತಂದ್ರೆ ನಾವು ಇನ್ನೂ ಹೆಚ್ಚಿನ ಕ್ರಮದಾನಕ್ಕೆ ಚೆನ್ನಾಗ್ತದೆ, ಮತ್ತೆ ಹೆಚ್ಚಿನ ಅಗತ್ಯ ನಾವ್ ಇದ್ರಲ್ಲಿ ಮಾಡ್ತೇವೆ. ಇನ್ಮೇಲಿಂದ ನಾವು ಅದರ ಬಗ್ಗೆ ಜಾಸ್ತಿ ಗಮನಿಸ್ತೀವಿ.
ಉಕ್ಕಪಟ್ಟ ಶಾಲೆಗೆ ಒಂದೇ ಸಮಸ್ಯೆ ಅಲ್ಲಮ್ಮ, ಇದು ಎಲ್ಲ ಸ್ಕೂಲ್ ಸಮಸ್ಯೆ ಇದೆ, ಗಮನ ಬರ್ತಾ ಇದೆ. ನಾವು ಖುದ್ದಾಗಿ ಕೆಲವೊಂದು ಸ್ಕೂಲ್ಗಳಿಗೆ ಹೋಗಿ ವಿಸಿಟ್ ಕೊಟ್ಟು ನಾವು ಸಹ ಅವರಿಗೆ ಗಮನಕ್ಕೆ ತಂದಿದ್ವಿ, ಕೆಲವೊಬ್ಬರಿಗೆ ಬೈದು ತಿಳುವಳಿಕೆಯನ್ನು ನೀಡಿದ್ದೀವಿ. ಆದಾಗ್ಯೂ ಕೂಡ ಇಂಥ ಸಮಸ್ಯೆಗಳು ಮಡಿ ಕಳಿಸ್ತಾ ಇದ್ದಾರೆ. ಅದು ನಮ್ಗೆ ವಿಷಾದನೆ, ಯಾಕಂದ್ರೆ ನಾವು ಸ್ಕೂಲಲ್ಲಿ ಓದ್ತ ಅಲ್ಲಿಂದ ನಾವು ಇಲ್ಲಿ ಬಂದವರು. ಉದಾಹರಣೆ ಹೋಗಿ ಗುರುತಿಸ್ಕೊಂಡಿದೆ ಈ ಒಂದು ಇದನ್ನ ಮುಂದೆ ಇನ್ನು ಕಂಟಿನ್ಯೂ ಮಾಡೋಕ್ಕೋಸ್ಕರ ಒಂದೆಲ್ಲ ಒಂದು ಒಂದೇ ಸಮಯವಾಗಿ ಒಂದೇ ತಟ್ಟಾಗಿಲ್ಲ, ಎಲ್ಲ ಕಡೆ ಒಬ್ಬ ತಗ್ಗಾಗೈತೆ. ಅದಕ್ಕೆ ಏನ್ ಕ್ರಮ? ಪ್ರಶ್ನೆ, ಶಾಲೆಯ ಒಂದು ಅಭಿವೃದ್ಧಿಯನ್ನ ದೃಷ್ಟಿ ಇಟ್ಟುಕೊಂಡು ಹೆಸರೇನಂತೆ ಚಂದನ್ ಮೊದಲ ಪ್ರಶ್ನೆ ಕೇಳಿದ್ದಾರೆ. ಈ ಒಂದು ಈ ಶಾಲೆಯಲ್ಲಿ ಏನ್ ಮಾಡ್ತೀವಿ, ಒಂದು ಆಟದ ಮೈದಾನ ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಈಗ ನೆಕ್ಸ್ಟ್ ಏನಾದ್ರೂ ಈಗ ನಾಳೆ ಇವರು ಇಂಜಿನಿಯರ್ ನಮ್ಮ ಟೆಕ್ನಿಕಲ್ ಅಸಿಸ್ಟೆಂಟ್ ಕೇಳ್ಬಿಟ್ಟು ಈ ವರ್ಷನೇ ಮಾಡೋದಾದ್ರೆ ಸಾಧ್ಯವಾದಷ್ಟು ಈ ವರ್ಷ ಮಾಡ್ತೀವಿ, ಇಲ್ಲ ಈಗಾಗಲಿಲ್ಲ ಅಂದ್ರೆ ನೆಕ್ಸ್ಟ್ ಏಪ್ರಿಲ್ ಇಂದಂತೂ ಮುನ್ನರ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಲ್ಲಿ ಈ ಒಂದು ಆಟದ ಮೈದಾನ ಒಂದು ಕಾಮಗಾರಿಯನ್ನು ತೆಗೆದುಕೊಂಡು ನಾವು ಒಂದು ಗ್ರಾಮ ಪಂಚಾಯತಿ ವತಿಯಿಂದ ನಿರ್ವಹಿಸ್ತೀವಿ ಅಂತ ಹೇಳಿ ನಾನು ಹೇಳಕ್ ಇಚ್ಛಿಸ್ತೀನಿ. ಇವತ್ತೆಲ್ಲ ಕ್ಲೀನ್ ಮಾಡ್ತೀವಿ ನೋಡಪ್ಪ, ಹೋಗ್ಬೇಕಾದ್ರೆ ಯಾತ್ರ ಅಲ್ಲಿ ಗಲೀಜಿಲ್ಲ. ರೋಡ್ ಅಂದ್ರೆ ಈಗ ನಮ್ಮ ಹೊಲ ನಮ್ಮ ದಾರಿ ಅಂತ ಇದನ್ನೇ ಹೇಳ್ತೀವಿ ಸರ್. ಮನೆಯ ಹತ್ರ ಈಗ ಹೇಳ್ಕೊಂಡ್ ಬರ್ತಾ ಇದ್ವಿ, ಈ ಸಾಲ ತಗೊಂತೀವಿ. ಇವತ್ತು ಸರ್ ಹೇಳ್ತೀನಿ, ಮನೆ ಮನೆಗೆ ಹೇಳಿದ್ವಿ ಅಡಿಕೆ ಚಿಪ್ಪೆ ನೀವು ಮನೆ ಹತ್ರನೇ ಇಟ್ಕೊಂಡು ನಮ್ಮ ಗ್ರಾಮ ಪಂಚಾಯತಿ ವಾಹನ ಬರುತ್ತೆ, ಅದನ್ನ ಒಣ ಕಸವನ್ನ ಅವತ್ತೆ ಕೊಡ್ರಿ. ನಾವು ಆಲ್ರೆಡಿ ಘಟಕ ಆಲ್ರೆಡಿ ಈಗ ಬಾಳಕೊಂಡ ಹತ್ರ ನಿನ್ನೆಯಿಂದ ರೆಡಿ ಮಾಡ್ತಿದೀವಿ, ಘಟಕ ಸ್ಥಾಪನೆ ಆಗತ್ತೆ. ಕಸವನ್ನ ನಾವು ತಗೊಂಡು ಡಂಪ್ ಮಾಡಿಬಿಟ್ಟು ಅದನ್ನ ಡಿವೈಡ್ ಮಾಡ್ಕೊಂಡು ನಿನ್ನೆ ಒಂದು ನಮ್ಮ ಬುಕ್ಕಾಪಟ್ಟೆ ಇವತ್ತು ನಾವು ಆಲ್ರೆಡಿ ಗಾಡಿ ಕಳಿಸಿದೀವಿ ಟ್ಯಾಕ್ಟ್ರಿನ. ಸರ್ ಏನ್ ಮಾಡ್ಬೇಕಂದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿ ನಿಮ್ಮ ಪೋಷಕರೊಂದಿಗೆ ಏನ್ ಮಾಡ್ಬೇಕಂದ್ರೆ ಒಣ ಕಸ ಮತ್ತೆ ಹಸಿ ಕಸವನ್ನ ಪ್ರತ್ಯೇಕ ಮಾಡ್ಬೇಕು. ಈಗ ನಾವು ಘಟಕ ಈಗ ನಾವು ಸ್ಥಾಪನೆ ಮಾಡಿದ್ವಲ್ಲ ಹಸಿ ಕಸವನ್ನು ನಾವು ತಗೊಂಡಲ್ಲ, ಒಣ ಕಸ ಮಾತ್ರ ತಗೊಂತೀವಿ. ಒಣ ಕಸ ತಗೊಂಡ್ಮೇಲೆ ಏನ್ ಮಾಡ್ತೀವಿ ಅದನ್ನ ಅಲ್ಲಿ ನಮ್ಮ ಒಂದು ಘಟಕದ ಹತ್ರ ವಿಭಾಗ ಮಾಡ್ಬಿಟ್ಟು ಪ್ರತ್ಯೇಕ ಮಾಡ್ಬಿಟ್ಟು ಅದನ್ನ ಮುಂದಕ್ಕೆ ನಾವು ಮಾಡ್ತೀವಿ. ಅದನ್ನ ನೀವು ದಿನ ಬಿಟ್ಟು ಪ್ರತಿನಿತ್ಯದ ಸಮೇತ ನೀವು ಒಣ ಕಸವನ್ನ ನಮ್ಮ ಗ್ರಾಮ ಪಂಚಾಯತಿ ವಾಹನಕ್ಕೆ ಕೊಡಲೇಬೇಕು. ಎಲ್ಲರೂ ಸಮೇತ ನಿಮ್ಮ ಒಂದು ತಂದೆ ತಾಯಿ ಪೋಷಕರಿಗೆ ಪ್ರತ್ಯೇಕವಾಗಿ ತಿಳಿಸ್ಬೇಕು ಅಂತೇಳಿ ಒಂದು ಸದಾಪೂರ್ವ. ಈಗ ನಾವು ಗ್ರಾಮ ಪಂಚಾಯತಿ ವತಿಯಿಂದ ಶೌಚಾಲಯವನ್ನ ಪ್ರತ್ಯೇಕವಾಗಿ ನಿರ್ಮಾಣ ಮಾಡಲು ಸಾಧ್ಯವಿಲ್ಲ, ಯಾಕಂದ್ರೆ ನಾವು ವೈಯಕ್ತಿಕ ಫಲಾನುಭವಿಗಳಿಗೆ ಆದ್ಯತೆಯನ್ನು ಕೊಟ್ಬಿಟ್ಟು ನಾವು ಈ ಗ್ರಾಮ ಪಂಚಾಯತಿ ನಮ್ಮ ಸದಸ್ಯತೆ ಮಾತಾಡಿದ್ವಿ ಅಲ್ಲೇ. ನೆಕ್ಸ್ಟ್ ಏನಾದ್ರು ಅನುದಾನ ಬಂದ್ರೆ ಪ್ರತ್ಯೇಕ ಮಾಡ್ಬಿಟ್ಟು ಆ ಒಂದು ಶಾಲೆಗೆ ಪ್ರತಿ ವರ್ಷ ಏನ್ ಮಾಡ್ಬೋದು ಈಗ ಅವಶ್ಯಕತೆ ಇರೋ, ಯಾಕಂದ್ರೆ ಹೆಚ್ಚಾಗಿ ಇಲ್ಲಿ ಮಕ್ಕಳಿದ್ದಾರೆ. ಒಂದು ಯಾರಾದ್ರು ಸಂಬಂಧಪಟ್ಟ ಒಂದು ಸದಸ್ಯರು ಮುಂದೆ ಬಂದ ಮಾತು ಸರ್ ಅಲ್ಲಿ ಒಂದು ಶೌಚಾಲಯ ಅವಶ್ಯಕತೆ ಐತೆ ಅಂತಂದ್ರೆ ನಾವು ಸಾಧ್ಯವಾದಷ್ಟು ಅನುಕೂಲ ಮಾಡ್ಕೊಡ್ತೀವಿ. ಅಷ್ಟಲ್ಲಿ ಅವ್ರನ್ನ ಸಭೆ ಸದಸ್ಯರ ಗಮನಕ್ಕೆ ಮತ್ತೆ ಸಭೆ ಗಮನಕ್ಕೆ ನಾವು ತಂದೊಂದು ಮುಂದಿನ ಈಗ ಯಾರೀಗ ಏನೋ ಗೊತ್ತ ನಮ್ಮ ಸದಸ್ಯರು ನಮ್ದೊಂದು ಬಾರಿ ನೀವು ಮಾಸ್ಟರ್ ಮತ್ತೆ ಸಿ ಕಮಿಷನರ್ ಮುಂದೆ ನಿಂತ್ಕೊಂಡು ಹೋಗ್ತಾ ಕೆಲಸ ಕಾರ್ಯವನ್ನ ಉತ್ತಮ ಸ್ಥಿತಿಯಲ್ಲಿ ಮಾಡ್ಕೋಬೇಕು. ಹೌದಾ? ಇಲ್ಲ ಆಯ್ತು, ಅದಕ್ಕೆ ನೀವು ಉಪಸ್ಥಿತಿ ಇಂದಿನ ವಾರ್ತಾ ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಶ್ರೀ ಟಿವಿ. ಇದು ಜನಪರ ಧ್ವನಿ.